ಮಾಲೂರು ವಿಧಾನಸಭಾ ಕ್ಷೇತ್ರದ ಮತ ಮರು ಎಣಿಕೆ ಮುಕ್ತಾಯವಾಗಿದೆ. ನ್ಯಾಯಾಲಯದಿಂದ ನ್ಯಾಯ ಸಿಕ್ಕಿದೆ. ಮಾಲೂರು ತಾಲೂಕಿನಲ್ಲಿ ಈ ಬೆಳವಣಿಗೆ ಮೊಟ್ಟ ಮೊದಲು ಅಂತ ಶಾಸಕ ಕೆವೈ ನಂಜೇಗೌಡ ಅವರು ಆತ್ಮವಿಶ್ವಾಸದಿಂದ ಮಾತನಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಮತ ಎಣಿಕೆ ಕಾರ್ಯ ಬಿಗಿ ಬಂದೋಬಸ್ತ್ನಲ್ಲಿ ನಡೆಯಿತು. ಅಭ್ಯರ್ಥಿಗಳ ಭವಿಷ್ಯ ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿದೆ. ಫಲಿತಾಂಶದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂತ ಅಭ್ಯರ್ಥಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇನ್ನು ಜಿಲ್ಲಾಡಳಿತ ಭವನದ ಆವರಣದಲ್ಲಿರೋ ಮತಯಂತ್ರ ಉಗ್ರಾಣದಲ್ಲಿದ್ದ ಇವಿಎಂ ಯಂತ್ರಗಳನ್ನು ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲೇ ಸೋಮವಾರ ತೋಟಗಾರಿಕೆ ವಿವಿಗೆ ಸಾಗಿಸಲಾಗಿತ್ತು. ಮತ ಎಣಿಕೆಗೆ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಳ್ಳಲಾಗಿತ್ತು. ಅದರಂತೆ ನಾನಾ ರಾಜಕೀಯ ಪಕ್ಷಗಳ ಏಜೆಂಟರು ಬೆಳಗ್ಗೆ 6 ಗಂಟೆಯಿಂದ ಮತ ಎಣಿಕೆ ಕೇಂದ್ರವನ್ನ ಪ್ರವೇಶ ಮಾಡಿದ್ರಿಂದ ಅವರ ಸಮ್ಮುಖದಲ್ಲೇ ಬೆಳಗ್ಗೆ 8 ಗಂಟೆಗೆ ಮತ ಎಣಿಕೆ ಕಾರ್ಯ ಶುರುವಾಯಿತು. ಮತ ಎಣಿಕೆ ಹಿನ್ನೆಲೆಯಲ್ಲಿ ಕಣದಲ್ಲಿದ್ದ 3 ಅಭ್ಯರ್ಥಿಗಳ ಬೆಂಬಲಿಗರು ರಾಷ್ಟ್ರೀಯ ಹೆದ್ದಾರಿಯುದ್ದಕ್ಕೂ ಜಮಾಯಿಸಿದ್ರು. ಮಧ್ಯಾಹ್ನದ ವೇಳೆಗೆ ಮತ ಎಣಿಕೆ ಮುಗಿಯುವ ನಿರೀಕ್ಷೆಯಲ್ಲಿದ್ದ ಕಾಂಗ್ರೆಸ್, ಬಿಜೆಪಿ ಹಾಗೆ ಪಕ್ಷೇತರ ಅಭ್ಯರ್ಥಿಗಳ ಪರ ಮುಖಂಡರು, ಕಾರ್ಯಕರ್ತರು ಸಂಜೆ 5 ಗಂಟೆಯಾದರೂ ಯಾವುದೇ ಮಾಹಿತಿ ಸಿಗದ ಹಿನ್ನೆಲೆಯಲ್ಲಿ ಬೇಸರದಲ್ಲೇ ಕಾಣಿಸಿಕೊಂಡ್ರು. ಇನ್ನು ಮರುಮತ ಎಣಿಕಾ ಕೇಂದ್ರದ ನಂತರ ಮಾಧ್ಯಮದವರಿಗೆ ರಿಯಾಕ್ಟ್ ಮಾಡಿದ ಕಾಂಗ್ರೆಸ್ನ ಹಾಲಿ ಶಾಸಕ ನಂಜೇಗೌಡ ಅವರು, ನಾವು ಮಾಡಿದ ತಪ್ಪನ್ನ ನಾವೇ ಇಂದು ಅನುಭವಿಸಿದ್ದೀವಿ. ಆ ದೇವರು ಸಂವಿಧಾನ ಇವತ್ತು ಉತ್ತರ ಕೊಟ್ಟಿದೆ. ಇದರ ಬಗ್ಗೆ ಹೆಚ್ಚಾಗಿ ಇನ್ಮುಂದೆ ನಾನು ಮಾತನಾಡೋದಿಲ್ಲ. ನ್ಯಾಯ ನಮ್ಮ ಪರವಾಗಿ ಇದೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ಇಂದಿನಿಂದ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಮಾಲೂರು ಕ್ಷೇತ್ರದಲ್ಲಿ ಶಾಂತಿ ನೆಮ್ಮದಿ ಜೊತೆಗೆ ಅಭಿವೃದ್ಧಿ ಮಾಡಬೇಕು ಹಾಗೂ ಇವತ್ತಿನಿಂದ ಹೊಸ ನಂಜೇಗೌಡ ಆಗಿದ್ದೀನಿ ಅಂತಾನು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ಮುಂದೆ ನನ್ನ ವಿರುದ್ಧ ಟೀಕೆ ಮಾಡೋರ ವಿರುದ್ಧ ಯಾವುದೇ ಕಾರಣಕ್ಕೂ ಕೌಂಟರ್ ಕೊಡೋದಿಲ್ಲ. ನನ್ನ ಮೇಲೆ 1000 ಮಾತನಾಡಿದ್ರು ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. ಮುಂದಿನ ಗುರಿ ತಾಲೂಕಿನ ಅಭಿವೃದ್ಧಿ ಅಂತ ಮಾತನಾಡಿದ್ದಾರೆ. ಅವರ ಈ ಆತ್ಮವಿಶ್ವಾಸದ ಹೇಳಿಕೆಯನ್ನ ನೋಡಿದ್ರೆ ಈಗಾಗಲೇ ರಿಸಲ್ಟ್ ಏನು ಅನ್ನೋದವರಿಗೆ ಗೊತ್ತಾಗಿದೆ ಅಂತ ಕಾಣಿಸುತ್ತೆ. ಇದರ ಜೊತೆಗೆ ಮಾಲೂರಿನಲ್ಲಿ ಅವರ ಕಾರ್ಯಕರ್ತರೆಲ್ಲ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದಾರೆ. ನಂಜೇಗೌಡರಿಗೆ ಜೈ ಅಂತ ಹೇಳ್ತಾ ಜೈಕಾರವನ್ನ ಕೂಗಿದ್ದಾರೆ. ಅಂದ್ರೆ ಮರು ಮತ ಎಣಿಕೆ ಆದ್ರೂನು ಫಲಿತಾಂಶ ಈಗ ಕಾಂಗ್ರೆಸ್ ಪರವಾಗಿ ಕಾಣಿಸ್ತಾ ಇರೋದ್ರಿಂದ ಮತ್ತೊಮ್ಮೆ ಕೆವೈ ನಂಜೇಗೌಡರಿಗೆ ಜಯ ಸಿಕ್ಕಂತಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. Super